ಆಗಿದೆ. ಅಮಿತ್ ಶಾ ದೆಹಲಿಗೆ ಹೋದ ಮೇಲೆ ಹಾಗಾದ್ರೆ ದೊಡ್ಡ ನಿರ್ಧಾರ ಹೊರಬೀಳತ್ತಾ? ಮೇ 10ರ ನಂತರ ಸಿಎಂ ಬದಲಾಗ್ತಾರಾ ಅಥವಾ ಮುಂದುವರಿತಾರಾ? ಪ್ರಧಾನಿ ಬಂದ ಮೇಲೆ ದೊಡ್ಡ ನಿರ್ಧಾರ ಅಂತ ಯತ್ನಾಳ್ ಕೂಡ ಹೇಳಿದ್ದಾರೆ. ಸೊ ಬಿಜೆಪಿ ಶಾಸಕ ಯತ್ನಾಳ್ ಮಾತು ನಿಜ ಆಗುತ್ತಾ ಅನ್ನೋ ಪ್ರಶ್ನೆ ಕೂಡ ಇದೆ. ಬಿಜೆಪಿ ನಾಯಕರ ಕೈಯಲ್ಲಿ ಸಿಎಂ ಬೊಮ್ಮಾಯಿಯವರ ಭವಿಷ್ಯ ಇದೆ. ಅಮಿತ್ ಶಾ ದೆಹಲಿಗೆ ಹೋದ ಮೇಲೆ ದೊಡ್ಡ ನಿರ್ಧಾರ ಹೊರಬೀಳುತ್ತಾ? ಬೆಳಗ್ಗೆ ಬೊಮ್ಮಾಯಿಯವರು ಹೇಳ್ತಾ ಇದ್ರು, ಬೊಮ್ಮಾಯಿಯವರು ಅಂತೀನಿ, ಯತ್ನಾಳ್ ಅವರು ಹೇಳ್ತಾ ಇದ್ರು, ಮೋದಿ ಅವರು ಬರಬೇಕಲ್ಲ ವಿದೇಶ ಪ್ರವಾಸದಿಂದ, ಆಮೇಲೆ ಒಂದು ನಿರ್ಧಾರ ಆಗುತ್ತೆ ಅಂತ. ಆರೋಪಗಳೇನು ಬಂದಿವೆ ಅವುಗಳಿಗೆ ಒಂದು ಸೂಕ್ತವಾದಂತಹ ಪರಿಹಾರ ಕೊಡಬೇಕು ಅನ್ನೋ ಉದ್ದೇಶದಿಂದ ಇವತ್ತು ನಮ್ಮ ರಾಷ್ಟ್ರೀಯ ನಾಯಕರು ಚಿಂತನೆ ಮಾಡಿ ಪ್ರಧಾನಮಂತ್ರಿ ಶ್ರೀ ನರೇಂದ್ರ ಮೋದಿ ಅವರ ಮಾರ್ಗದರ್ಶನದಲ್ಲಿ ಈ ರೀತಿಯ ಒಂದು ಕರ್ನಾಟಕದ ಮುಂದಿನ ಚುನಾವಣೆ ತಯಾರಿಗಾಗಿ ಇವತ್ತು ಬರ್ತಾ ಇದೆ. ಮೇ 10ರೊಳಗೆ ಎಲ್ಲ ಆಗುತ್ತಾ? ಆಗಬಹುದು, ಮೇ 10ರೊಳಗೆ ಆಗಬಹುದು. ನಾಳೆ ಪ್ರಧಾನಮಂತ್ರಿಗಳು ವಿದೇಶದಿಂದ ಬಂದ ಮೇಲೆ ಇನ್ನು 2 ದಿವಸದಲ್ಲಿ ಬರ್ತಾರೆ, ಜರ್ಮನ್ ಪ್ರವಾಸ ಹೋಗ್ಯಾರೆ. ಅಂತಿಮವಾಗಿ ಪ್ರಧಾನಮಂತ್ರಿಗಳು ನಿರ್ಣಯ ಮಾಡ್ತಾರೆ ಏನು ಮಾಡಬೇಕು ಕರ್ನಾಟಕದಲ್ಲಿ ಅನ್ನೋದು. ಈಗಾಗಲೇ ಎಲ್ಲ ವರದಿಗಳನ್ನು ತಗೊಂಡಾರೆ, ದಿಲ್ಲಿಯಲ್ಲಿ ಒಂದು ಹೈ ಪವರ್ ಮೀಟಿಂಗ್ ಆಗಿದೆ, ಅದು ಏನು ಸಂದೇಶ ಇದೆ ಗೊತ್ತಿಲ್ಲ. ಆದರೆ ಒಳ್ಳೆಯ ನಿರ್ಣಯ ಕರ್ನಾಟಕ ದೃಷ್ಟಿಯಿಂದ, ಪಾರ್ಟಿ ದೃಷ್ಟಿಯಿಂದ, ನಮ್ಮ ಪ್ರಧಾನಮಂತ್ರಿಗಳಿಗೆಲ್ಲ ಸಾಕಷ್ಟು ಮಾಹಿತಿ ಇದೆ, ಕರ್ನಾಟಕದಲ್ಲಿ ಪ್ರತಿಯೊಂದು ಇಂಚು ಇಂಚು ಮಾಹಿತಿ ಇದೆ, ಅದ್ರ ಮ್ಯಾಗ ಒಳ್ಳೆ ನಿರ್ಣಯ ತಗೋತಾರೆ. ನಾನು ಇನ್ನೂ ಅಮಿತ್ ಶಾನ ಭೇಟಿ ಮಾಡಿಲ್ಲ. ಕ್ಯಾಬಿನೆಟ್ ಎಕ್ಸ್ಪೆನ್ಷನ್ ಅಂತೂ ನಿಶ್ಚಿತವಾಗಿ ಇವತ್ತು ಇನ್ನು 2-3 ದಿವಸದಲ್ಲಿ ಆಗುತ್ತೆ ಅನ್ನೋದು ವಿಶ್ವಾಸ ನನಗಿದೆ. ಆ ಬಗ್ಗೆ ಒಂದು ಅಂತಿಮ ತೀರ್ಮಾನವನ್ನು ಅಮಿತ್ ಶಾ ತಗೊಂಡೆ ಇಲ್ಲಿಗೆ ಬಂದಿದ್ದಾರೆ ಅಂತ ನಾನು ತಿಳ್ಕೊಂಡಿದ್ದೇನೆ. ಸೊ ಆ ಬಗ್ಗೆ ಅವರು ಒಂದು ನಿರ್ಧಾರವನ್ನು ಪ್ರಕಟ ಮಾಡ್ಬೋದು ಅಥವಾ ಡೆಲ್ಲಿಗೆ ಹೋದ್ಮೇಲೆ ಮಾಡ್ಬೋದು. ಮೋದಿ ಅವ್ರ ಜೊತೆ ಚರ್ಚೆ ಮಾಡಿ ಆದಷ್ಟು ಬೇಗ ಕ್ಯಾಬಿನೆಟ್ ಎಕ್ಸ್ಪೆನ್ಷನ್ ಆಗುತ್ತೆ. ಉಳಿದೆಲ್ಲ ಸಂಗತಿಗಳ ಬಗ್ಗೆ ಆ ಥರ ಯಾವುದೇ ಸುದ್ದಿಗಳು ಇಲ್ಲ, ಇದೆಲ್ಲ ಊಹಾಪೋಹದಂತ. ಇದ್ರ ಬಗ್ಗೆ ನಾನು ಚರ್ಚೆ ಮಾಡ್ಲಿಕ್ಕೆ ಹೋಗಲ್ಲ. ಇದ್ರ ಬಗ್ಗೆ ನಾನು ಚರ್ಚೆ ಮಾಡ್ಲಿಕ್ಕೆ ಹೋಗಲ್ಲ. ಸಿಎಂ ಬದಲಾವಣೆ ಪ್ರಶ್ನೆನೇ ಇಲ್ಲ. ಅಮಿತ್ ಶಾ ಜಿಯವರು ಹೇಳಿದ್ದಾರೆ, ಅವರ ನೇತೃತ್ವದಲ್ಲೇ ಮುಂದಿನ ಚುನಾವಣೆ ನಾವು ಹೋಗ್ತೀರಿ. ಅದರಿಂದ ಯಾರು ಗಾಳಿ ಗೋಪುರಗಳನ್ನು ಕಟ್ಟೋದು ಬೇಡ. ಬಸವರಾಜ ಬೊಮ್ಮಾಯಿಯವರ ನೇತೃತ್ವದಲ್ಲೇ ಮುಂದಿನ ಚುನಾವಣೆಯನ್ನು ನಾವು ಎದುರಿಸ್ತೀರಿ ಮತ್ತು ಗೆಲ್ತೀರಿ, ಆ ವಿಶ್ವಾಸ ನಮಗಿದೆ. ಅದಕ್ಕೋಸ್ಕರನೇ ಅಮಿತ್ ಜಿಯವರು ಬಂದು ಭೇಟಿ ಮಾಡ್ತಾ ಇದ್ದಾರೆ. ಇವತ್ತು ಕೂಡ ಬಹಳಷ್ಟು ಚರ್ಚೆ ಆಗಿದೆ, ಆದರೆ ಯಾವುದೇ ನಾಯಕತ್ವದ ಪ್ರಶ್ನೆ ಇಲ್ಲಿ ಉದ್ಭವ ಆಗದೇ ಇಲ್ಲ. ಕೇಂದ್ರದ ನಾಯಕರ ಪೂರ್ತಿ ಆಶೀರ್ವಾದ ಬಸವರಾಜ ಬೊಮ್ಮಾಯಿಯವರ ಮೇಲೆ ಇದೆ. 100% ಕಟೀಲ್ ಅವರು ಅಧ್ಯಕ್ಷರಾಗಿ ಇಡೀ ರಾಜ್ಯವನ್ನ 5 ಬಾರಿ ಸುತ್ತಿದ್ದಾರೆ. ನಮ್ಮ ಪಾರ್ಟಿಯಲ್ಲಿ ಮುಖ್ಯಮಂತ್ರಿ ಮತ್ತು ಅಧ್ಯಕ್ಷರ ಮಧ್ಯೆ ಯಾವುದೇ ರೀತಿಯಾದಂತಹ ಭಿನ್ನಾಭಿಪ್ರಾಯ ಇಲ್ಲ. ಅದರಿಂದ ಕಟೀಲ್ ಅವರು 100% ಅವರೇ ಮುಂದುವರಿಬೇಕು, ಅವರೇ ಅವಧಿ ಮುಗಿದಿದ್ರು ಕೂಡ ಅವರೇ ಮುಂದುವರಬೇಕು ಅಂತ ನಮ್ಮೆಲ್ಲರ ಬಯಕೆ ಇದೆ. ಅವರು ಮುಂದುವರಿತಾರೆ. ಬಸವರಾಜ ಬೊಮ್ಮಾಯಿ ಇಸ್ ಎ ಕಾಮನ್ ಮ್ಯಾನ್ ಔರ್ ವಹ ಜಿಸ್ ಪ್ರಕಾರ ಸೆ ಗರೀಬೋ ಕೆ ಲಿಯೆ ಕಿಸಾನೋ ಕೆ ಲಿಯೆ ಕಾಮ್ ಕರ್ ರಹೆ ಹೈ ಪ್ರಧಾನಮಂತ್ರಿ ಜಿ ಕೆ ನೇತೃತ್ವ ಮೇ ಪ್ರದೇಶ ಕಿ ಜನತಾ ಉನ್ಕೋ ಚಾಹತಿ ಹೈ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ರವೀಶ್ ನೀಡ್ತಾರೆ. ರವೀಶ್, ಈಗ ರಾಜ್ಯದಲ್ಲಿರೋ ನಾಯಕರುಗಳು ಒಬ್ಬೊಬ್ಬರು ಒಂದೊಂದು ರೀತಿಯ ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ, ಬಟ್ ಕೆಲವರು ಬದಲಾವಣೆ ನಿಶ್ಚಿತ, ಅದು ನಾಯಕರ ವಿಚಾರದಲ್ಲಿ ಅಥವಾ ಸಚಿವ ಸಂಪುಟದಲ್ಲಿ ಅನ್ನುವಂಥದ್ದನ್ನು ಹೇಳ್ತಿದ್ದಾರೆ. ಬಟ್ ಇವೆಲ್ಲವಕ್ಕೂ ತೆರೆ ಬೀಳಬೇಕು ಅಂದ್ರೆ ಮೋದಿ ಅವರು ದೇಶಕ್ಕೆ ವಾಪಸ್ ಆಗ್ಬೇಕು ಮೊದಲು. ವಿದ್ಯಾ, ಯಡಿಯೂರಪ್ಪನವರ ರಾಜೀನಾಮೆಯ ಸಂದರ್ಭದಲ್ಲೂ ಕೂಡ ಇದೇ ರೀತಿಯ ಬೇರೆ ಬೇರೆ ರೀತಿಯ ಡ್ರಾಮಾಗಳಾಗಿತ್ತು. ಅಂದ್ರೆ ಎಲ್ಲೋ ಒಂದು ಕಡೆ ಕ್ಷಣದವರೆಗೂ ಕೂಡ ಬದಲಾಗೋದಿಲ್ಲ ಅಂತ ಆನಂತರ ಆಯಿತು. ಹಾಗಾಗಿ ಬಿಜೆಪಿಯಲ್ಲಿ ನಿಶ್ಚಿತವಾಗಿ ಹೀಗೆ ಆಗ್ಬಿಡುತ್ತೆ ಅಂತ ಹೇಳೋದಕ್ಕೆ ಆ ನಾಯಕರು ಕೂಡ ಒಂದು ರೀತಿಯಲ್ಲಿ ಧೈರ್ಯ ಇಲ್ಲ, ಯಾಕೆಂದರೆ ಅವ್ರಿಗೆ ಮಾಹಿತಿ ಕೂಡ ಗೊತ್ತಾಗಿರಬೇಕಾಗಿರುತ್ತೆ. ಆದರೆ ಅವರಿಗೆ ಸ್ಪಷ್ಟವಾದ ಮಾಹಿತಿ ಇಲ್ಲದೆ ಇದರ ಕಾರಣ ಕೆಲವರು ಬದಲಾಗ್ಬಿಡ್ತಾರೆ ಅಂತ, ಮುಖ್ಯಮಂತ್ರಿ ಬದಲಾಗ್ತಾರೆ ಅಂತ ಕೆಲವರು ಬಹಿರಂಗವಾಗಿ ಹೇಳಿಕೆ ಕೊಡ್ತಾರೆ. ಇನ್ನು ಕೆಲವರು ಇಲ್ಲ ಬದಲಾಗೋದೇ ಇಲ್ಲ ಅಂತಲೂ ಕೂಡ ಬಹಿರಂಗವಾಗಿ ಹೇಳಿಕೆ ಕೊಟ್ಟಿದ್ದಾರೆ. ಜೊತೆಗೆ ಯಡಿಯೂರಪ್ಪನವರ ಆದಿಯಾಗಿ, ಕಟೀಲ್ ಆದಿಯಾಗಿ, ಅರುಣ್ ಸಿಂಗ್ ಅವರ ಆದಿಯಾಗಿ ಯಾವುದೇ ರೀತಿಯ ನಾಯಕತ್ವ ಬದಲಾವಣೆ ಇಲ್ಲ ಅನ್ನೋ ಮಾತುಗಳನ್ನು ಹೇಳಿದ್ದಾರೆ. ಹಾಗಾಗಿ ಈ ಗೊಂದಲ ಮೊದಲ ಮತ್ತು ಎರಡನೇ ಸಾಲಿನ ನಾಯಕರಲ್ಲೂ ಕೂಡ ಕಂಟಿನ್ಯೂ ಆಗಿದೆ. ಯಾರನ್ನು ನಂಬಬೇಕು, ಈ ಮಾಹಿತಿ ಎಲ್ಲಿಂದ ತಗೋಬೇಕು ಅನ್ನೋದು ಕೂಡ ಅವ್ರಿಗೂ ಕೂಡ ಸ್ಪಷ್ಟವಾಗ್ತಾ ಇಲ್ಲ. ಹೈಕಮಾಂಡ್ ಏನೇ ತೀರ್ಮಾನ ಮಾಡಿದ್ರೂ ಕೂಡ ಒಂದು ರೀತಿಯಲ್ಲಿ ಶಾಕಿಂಗ್ ಆಗೇ ಇರುತ್ತೆ ಅವ್ರ ತೀರ್ಮಾನ. ಹಾಗಾಗಿ ಅಮಿತ್ ಶಾ ಅವರ ಈ ಒಂದು ಔತಣಕೂಟ ಏನಿದೆ, ಈ ಔತಣಕೂಟವನ್ನ ಬೇರೆ ಬೇರೆ ದೃಷ್ಟಿಕೋನದಿಂದಲೂ ಕೂಡ ಅವರಿಗೆ ತೋಚದಂತೆ ಬೇರೆ ಬೇರೆ ರೀತಿಯಲ್ಲೂ ಕೂಡ ಅವರು ಭಾವಿಸ್ಕೊಳ್ತಾ ಇದ್ದಾರೆ. ಅಂದ್ರೆ ಬಿಜೆಪಿ ಪಕ್ಷದ ಶಾಸಕರು, ಸಂಸದರು, ಪರಿಷತ್ ಸದಸ್ಯರು, ಪ್ರಮುಖರು ಎಲ್ಲರೂ ಕೂಡ. ಹಾಗಾಗಿ ಅದಕ್ಕೆ ಸ್ಪಷ್ಟತೆ ಸಿಗಬೇಕು ಅಂದ್ರೆ ಒಂದು ಸಂದೇಶ ರವಾನೆ ಆಗಬೇಕು. ಹಾಗಾಗಿ ಅಮಿತ್ ಶಾ ಅವರ ದೆಹಲಿ ಪ್ರವಾಸದ ಬಳಿಕ ಏನಾದ್ರು ತೀರ್ಮಾನ ಬರುತ್ತಾ ಅಂತ, ಅಂದ್ರೆ ಯಡಿಯೂರಪ್ಪನವರು ಸೂಚನೆ ಕೊಟ್ಟಂತೆ
ಅಂದ್ರೆ ಅಮಿತ್ ಶಾ ಅವರು ಇವತ್ತು ಘೋಷಣೆ ಮಾಡದೇ ಇದ್ರೂ ಕೂಡ ದೆಹಲಿಗೆ ಹೋಗಿ ಅಲ್ಲಿ ಮೋದಿ ಅವರ ಜೊತೆ ಚರ್ಚೆ ಮಾಡಿ ಆ ನಂತರ ಸಂಪುಟ ಪುನರ್ರಚನೆ ಬಗ್ಗೆ ಏನಾದರೂ ತೀರ್ಮಾನ ಹೊರಬೀಳಬಹುದು ಅನ್ನೋದ್ರ ಮೇಲೆ ಹಾಗಾಗಿ ದೆಹಲಿಗೆ ಹೋದ ನಂತರ ಅಲ್ಲಿ ಅಮಿತ್ ಶಾ ಮೋದಿ ಅವರ ವಿದೇಶ ಪ್ರವಾಸ ಬಂದ ಬಳಿಕ ರಾಜ್ಯದ ಬಗ್ಗೆ ಒಂದು ತೀರ್ಮಾನಕ್ಕೆ ಬರಬಹುದು ಅನ್ನೋ ಕುತೂಹಲವನ್ನ ಇನ್ನೂ ಕೂಡ ಬಿಜೆಪಿ ವಲಯದಲ್ಲೇ ಇಟ್ಕೊಂಡಿದ್ದಾರೆ ಹಾಗಾಗಿ ಈ ಬದಲಾವಣೆಯ ಒಂದು ಕುತೂಹಲ ಏನಿದೆ ಅದು ಜೀವಂತವಾಗಿಡುವಂತಹ ಕೆಲಸವನ್ನ ಬಿಜೆಪಿ ಹೈಕಮಾಂಡ್ ಮಾಡ್ತಾ ಇದೆ ಇವತ್ತು ರಾಜ್ಯ ಬಿಜೆಪಿ ಘಟಕದ ವಿವಿಧ ಗುಂಪುಗಳು ಮಾಡ್ತಾ ಇದೆ ಗೊತ್ತಿಲ್ಲ ಇನ್ನೂ ಕೂಡ ಅದು ಜೀವಂತವಾಗಿಯೇ ಇದೆ ಹಾಗಾಗಿ ಈ ವಾರದ ಒಳಗಡೆ ಕನಿಷ್ಠ ಪಕ್ಷ ಎಲ್ಲದಕ್ಕೂ ಕೂಡ ಈ ತೆರೆಯಳಿತಾರ ಈ ಒಂದು ನಾಯಕತ್ವ ಬದಲಾವಣೆ ಬೇರೆ ಬೇರೆ ರೀತಿಯ ಬದಲಾವಣೆಗಳಿಗೆ ಡ್ರಾಮಾ ಏನು ನಡೀತಾ ಇದೆ ಇದಕ್ಕೆ ಕ್ಲಿಯರ್ ಕಟ್ ಆಗಿ ಒಂದು ಸಂದೇಶ ರವಾನೆ ಆಗುತ್ತೆ ಅನ್ನೋದು ಕೂಡ ಕಾದ್ ನೋಡಬೇಕಾಗತ್ತೆ ಆದರೆ ಇವತ್ತಿನ ಸಭೆಯಲ್ಲಿ ಪ್ರಮುಖವಾಗಿರ್ತಕ್ಕಂಥದ್ದು ಈ ಒಂದು ಶಾಸಕರು ಸಂಸದರಿಗೆ ಯಾವುದೇ ರೀತಿಯ ಮಾತುಕತೆಯನ್ನು ಕೂಡ ನಡೆಸಿಲ್ಲ ದೂರದಿಂದಲೇ ವಿಶ್ ಮಾಡಿದ್ದಾರೆ ಆ ಒಂದು ಶಾಸಕರಿಗೆ ಊಟ ಮಾಡಿ ಅಂತ ಹೇಳಿದರೆ ಅಷ್ಟು ಬಿಟ್ಟರೆ ಯಾವುದೇ ರೀತಿಯ ಚರ್ಚೆ ಆಗಿಲ್ಲ ಆದರೆ ಪ್ರಮುಖವಾಗಿ ಆ ಐವರು ನಾಯಕರು ಆ 15 ನಿಮಿಷ ಏನು ಚರ್ಚೆ ನಡೆಸಿದ್ರು ಆ ಚರ್ಚೆಯ ಮಾಹಿತಿ ಸ್ಪಷ್ಟವಾದ ಮಾಹಿತಿ ಯಾರಿಗೂ ಕೂಡ ಗೊತ್ತಾಗ್ತಾ ಇಲ್ಲ ವಿದ್ಯಾ ಎಸ್ ಧನ್ಯವಾದ ರವೇಶ್ ತಮ್ಮೆಲ್ಲ ಮಾಹಿತಿಗೆ